शशिवर्णं चतुर्भुजं प्रसन्नवदनं ध्याये सर्वविघ्नोपशान्तये अगजा आनन पद्मार्कं गजानन महर्निशो अनेकदन्तो भक्तानां एकदन्तमुपास्महे एकदन्तमुपास्महे। गुरुब्रह्मा गुरुर्विष्णु गुरुदेवो महेश्वरं गुरु साक्षात् परब्रह्म तस्मै श्री गुरुवे नमः। पूज्याय राघवेन्द्राय सत्यधर्मरताय च भजतां कल्पवृक्षाय नमतां कामधेनवे। गिरिवरतनया डाङ्गविभूषणा गिरिवरतनया डाङ्गविभूषणा पालय परमेश गिरिवरतनया दुरितपन्दना दुरतिरञ्जना दुरितपन्दना दुरतिरञ्जना मानवैरि मौनि मानसवासयि शुभकरा मानवैरि मौनि मानसवासयि शुभकरा गिरिवरतनया डाङ्गविभूषणा पालय परमेश गिरिवरतनया पालय परशिव सुविमलवास पालय परशिव सुविमलवास लीलारूप रसविसताप लीलारूप रसविसताप पालय लोचना शाप विमोचना पालय पालय लोचना शाप विमोचना नील सुगंधर कलुष विदुरा शूलपाणि सविता त्रिपुरा नील सुगंधर कलुष विदुरा शूलपाणि सविता त्रिपुरा गिरिवरतनया डाङ्गविभूषणा पालय परमेश गिरिवरतनया ಕನ್ನಡ ಕಲಾಭಿಮಾನಿಗಳೇ, ದೇಶಾಭಿಮಾನಿಗಳೇ, ಈ ದಿವಸ ಶ್ರೀ ಬೋರಲಿಂಗೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯವರಾದ ನಾವುಗಳು TM ಹೊಸೂರು ಗ್ರಾಮದ HK ನಾಗರಾಜರವರ ದಕ್ಷ ನಿರ್ದೇಶನದಲ್ಲಿ ಶ್ರೀಕೃಷ್ಣ ಸಂಧಾನ ಅಥವಾ ಗೀತೋಪದೇಶ ಎಂಬ ಪೌರಾಣಿಕ ನಾಟಕವನ್ನು ಅಭಿನಯಿಸಲಿದ್ದೇವೆ. ಈ ನಮ್ಮ ಕಲಾವಿದರಿಂದಾಗಲಿ ಅಥವಾ ಈ ವಾದ್ಯದಿಂದ ವೃಂದದವರಿಂದಾಗಲಿ ಯಾವುದೇ ಲೋಪದೋಷಗಳು ಕಂಡು ಬಂದಾಗ್ಯೂ ಹಂಸಕ್ಷೀರ ನ್ಯಾಯದಂತೆ ಮನ್ನಿಸಿ ಈ ನಮ್ಮ ಕಲಾ ಬಳಗದವರನ್ನು
ಅರಸಿ ಆರೈಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಹಿಮಗಿರಿ ತನೆಯೇ ಮಲತೆ ಅಮ್ಮ, ಹಿಮಗಿರಿ ತನೆಯೇ ಮಲತೆ ಅಮ್ಮ, ಈಶ್ವರಿ ಶ್ರೀ ಲಲಿತೆ ಮಾಮವ, ಹಿಮಗಿರಿ ತನೆಯೇ ಮಲತೆ. ರಮಾವಾಣಿ ಸಂಸೇವಿತ ಸಕಲೆ, ರಮಾವಾಣಿ ಸಂಸೇವಿತ ಸಕಲೆ, ರಾಜರಾಜೇಶ್ವರಿ ರಾಮ ಸಹೋದರಿ, ರಾಜರಾಜೇಶ್ವರಿ ರಾಮ ಸಹೋದರಿ, ಹಿಮಗಿರಿ ತಲೆಯೇ ಮಲತೆ ಅಮ್ಮ, ಈಶ್ವರಿ ಶ್ರೀ ಲಲಿತೆ ಮಾಮವ, ಹಿಮಗಿರಿ ತಲೆಯೇ ಮಲತೆ. ಪಾಸಾಂಕುಶೇಸು ದಂಡಕರೆ ಅಮ್ಮ, ಪಾಸಾಂಕುಶೇಸು ದಂಡಕರೆ ಅಮ್ಮ, ಪರಾತ್ಪರೆ ನಿಜ ಭಕ್ತ ಪರೇ, ಪರಾತ್ಪರೆ ನಿಜ ಭಕ್ತ ಪರೇ, ಆಸಾಂಬರೇ ಅಮ್ಮ, ಅಮ್ಮ ಅಮ್ಮ ಆಸಾಂಬರೇ ಅರಿಕೆ ಸವಿಲಾಸೆ, ಆಸಾಂಬರೇ ಅರಿಕೆ ಸವಿಲಾಸೆ, ಆನಂದದಾಯೇ ಅಮಿತ ಪ್ರತಾಪೆ, ಆನಂದದಾಯೇ ಅಮಿತ ಪ್ರತಾಪೆ, ಹಿಮಗಿರಿ ತಲೆಯೇ ಮಲತೆ ಅಮ್ಮ, ಈಶ್ವರಿ ಶ್ರೀ ಲಲಿತೆ ಮಾಮವ, ಹಿಮಗಿರಿ ತಲೆಯೇ ಮಲತೆ ಮಲತೆ ಮಲತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು, ಜೈ ಮಂಡ್ಯ. ಅಭಿಮನ್ಯು, ಅಭಿಮನ್ಯು, ನಿನ್ನ ತಂದೆ ತಾಯಿಯ ಆಶೀರ್ವಾದದಂತೆ ನಿಮ್ಮನ್ನು ವಿವಾಹ ಮಾಡಿದ್ದೇನೆ. 100 ಕಾಲ ನೀವು ಸುಖವಾಗಿ ಬಾಳಿ. ಆಗಬಹುದು ಪರಮಾತ್ಮ.
ಮಂದಾರವೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ. ಉತ್ತರ ಮಂದಾರವೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ. ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯು ನೀನಗಲು ಬನವು ಈ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯು ನೀನಗಲು ಬನವು ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸ ಚೆನ್ನ ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸ ಚೆನ್ನ ಆನಂದಿಸು ಪ್ರೀತಿಸು ಹೃದಯ ರಾಣಿ ಆಲಂಗಿಸು ಪ್ರೀತಿಸು ಹೃದಯ ರಾಣಿ ಮಂದಾರವೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ. ರಂಗವಾ ನಾನೆಲ್ಲ ಬಲ್ಲೆನು ನಿಜ ಹೇಳು ದೇವಿಯೇ ನನ್ನೊಲವು ಬೇಡವೇ ನಿನ್ನಂತರಂಗವಾ ನಾನೆಲ್ಲ ಬಲ್ಲೆನು ನಿಜ ಹೇಳು ದೇವಿಯೇ ನನ್ನೊಲವು ಬೇಡವೇ ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನ ಬಳಸಿ ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನ ಬಳಸಿ ನಿನ್ನಂದಕ್ಕೆ ಸೋತೆನು ಸೋತೆನಾನು ನಿನ್ನಂದಕ್ಕೆ ಸೋತೆನು ಸೋತೆನಾನು ಮಂದಾರವೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ. ಪ್ರಿಯತಮೆ ರೋಮಾಂಚನ ಈ
ಕನಸೆಲ್ಲ ನನಸಾಯಿತೀಗ ನನ್ನ ಮನದಾಸೆ ಈಡೇರಿತೀಗ ನನ್ನ ಕನಸೆಲ್ಲ ನನಸಾಯಿತೀಗ ರೋಮಾಂಚನಾದ ಈ ಸವಿಯ ಮೋದ ಪ್ರಿಯಾ, ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡಲು ನಾವು ಸುಮಧುರ ಗೀತೆ ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡಲು ನಾವು ಸುಮಧುರ ಗೀತೆ ನನ್ನ ಮನದಾಸೆ ಈಡೇರಿತೀಗ ನನ್ನ ಕನಸೆಲ್ಲ ನನಸಾಯಿತೀಗ ನನ್ನ ಮನದಾಸೆ ಈಡೇರಿತೀಗ ನನ್ನ ಕನಸು ನನಸಾಯಿತೀಗ ರೋಮಾಂಚನಾದ ಈ ಸವಿಯ ಮೋದ. ಉತ್ತರ ಪ್ರಾಣೇಶ್ವರ, ಶ್ರೀಕೃಷ್ಣನ ಪರಮಾತ್ಮನ ಕೃಪೆಯಿಂದ ನಮ್ಮೀರುವರ ವಿವಾಹವೂ ಆಯಿತು. ಈ ಉದ್ಯಾನವನದಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆದುಕೊಂಡು ನಮ್ಮ ಅರಮನೆಗೆ ಹೋಗೋಣ ಪ್ರಿಯೆ. ತಮ್ಮಿಚ್ಛೆಯಂತೆ ಆಗಲಿ ದೇವ. ಓ ಪ್ರಿಯತಮೇ, ಓ ಪ್ರಿಯತಮೇ, ಉತ್ತರ ದೇವ, ಓ ಪ್ರಿಯತಮೇ, ಓ ಪ್ರಿಯತಮೇ, ಏತಕ್ಕೆ ಈ ಅರೆ ನನ್ನ ನವಿನ ಅಪ್ಸರೆ, ಏತಕ್ಕೆ ಈ ಅರೆ ನನ್ನ ನವಿನ ಅಪ್ಸರೆ, ಒಲವಿನಲ್ಲಿ ನಿನ್ನೊಲವಿನಲ್ಲಿ ಈ ಮನವು ಆಡಿದೆ, ಒಲವಿನಲ್ಲಿ ನಿನ್ನೊಲವಿನಲ್ಲಿ ಈ ಮನವು ಆಡಿದೆ. ಓ ಪ್ರಿಯತಮೇ, ಓ ಪ್ರಿಯತಮೇ, ಕಾಮನ ಬಿಲ್ಲನು ಆಸುವೆನಲ್ಲೇ ನಿನ್ನ ಆದಿಗೆ, ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ. ಕಾಮನ ಬಿಲ್ಲನು ಆಸುವೆನಲ್ಲೇ ನಿನ್ನ ಆದಿಗೆ, ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ. ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ, ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ, ತಾಯಿಸದೆ ನೋಯಿಸದೆ ಬಾರೆ ಮೆಲ್ಲಗೆ, ತಾಯಿಸದೆ ನೋಯಿಸದೆ ಬಾರೆ ಮೆಲ್ಲಗೆ. ಓ ಪ್ರಿಯತಮೇ, ಓ ಪ್ರಿಯತಮೇ, ಏತಕ್ಕೆ ಈ ಅರೆ
ಒಲವಿನಲ್ಲಿ ನಿನ್ನೊಲವಿನಲ್ಲಿ ಈ ಮನವು ಆಡಿದೆ. ಒಲವಿನಲ್ಲಿ ನಿನ್ನೊಲವಿನಲ್ಲಿ ಈ ಮನವು ಆಡಿದೆ. ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ. ಪ್ರೇಮದ ಜೋಗುಳ ಹಾಡುತ್ತ ಬಂದನು ಆ ಚಂದಮಾಮ. ಕಾಮಶಾಸ್ತ್ರವ ಕೇಳುತ್ತ ನಿಂತನು ಗೀತನು ಗಿಣಿರಾಮ. ಪ್ರೇಮದ ಜೋಗುಳ ಹಾಡುತ್ತ ಬಂದನು ಆ ಚಂದಮಾಮ. ಕಾಮಶಾಸ್ತ್ರವ ಕೇಳುತ್ತ ನಿಂತನು ಗೀತನು ಗಿಣಿರಾಮ. ಅಂತರಂಗ ಸಕಲೇ ಬೇಗನೆ ಬಾಗುವೆ. ಅಂತರಂಗ ಸಕಲೇ ಬೇಗನೆ ಬಾಗುವೆ. ನೋಯಿಸಲೇ ನೋಯಿಸಲೇ ಬಾರೋ ಬೇಗನೆ. ಕಾಯಿಸಲೇ ನೋಯಿಸಲೇ ಬಾರೋ ಬೇಗನೆ. ಓ ಪ್ರಿಯತಮ, ಓ ಪ್ರಿಯತಮ, ಓ ಪ್ರಿಯತಮ, ಓ ಪ್ರಿಯತಮ. ತೆರಳುತ್ತಿರುವೆನು ಎದು ವರನ ಬಳಿಗೆ ಮೋದದಿಂದಲೇ ತೆರಳುತ್ತಿರುವೆನು. ಮೋದದಿಂದಲೇ ತೆರಳುತ್ತಿರುವೆನು ಎದು ವರನ ಬಳಿಗೆ ಮೋದದಿಂದಲೇ ತೆರಳುತ್ತಿರುವೆನು. ಶೋಧಿಸಿದ ಸಮಯವನ್ನು ಕೊಂಡು ತೊನೆಯರ ಶಿರವ ಕಡಿದು ಶೋಧಿಸಿದ ಸಮಯವನ್ನು ಕೊಂಡು ತೊನೆಯರ ಶಿರವ ಕಡಿದು ಅರುಷದಿಂದಲೇ ದೊರೆಯದೋರೆ. ಅರುಷದಿಂದಲೇ ದೊರೆಯದೋಳ್ವೆ ಕೀರ್ತಿ ಪಡೆಯುತ್ತ ಸುಖದಿ ಬಾಳ್ವೆ. ಕೀರ್ತಿ ಪಡೆಯುತ್ತ ಸುಖದಿ ಬಾಳ್ವೆ. ಮೋದದಿಂದಲೇ ತೆರಳುತ್ತಿರುವೆನು ಎದು ವರನ ಬಳಿಗೆ ಮೋದದಿಂದಲೇ ತೆರಳುತ್ತಿರುವೆನು. ಸೂರನೆನಿಸಿ ನೆರೆಯುವವನಿಗೆ ಸಮನರಾರುವುದರನೆಯೊಳಗೆ ಸುರ ಎನಿಸಿ ನೆರೆಯುವವನಿಗೆ ಸಮನರಾರುವುದರನೆಯೊಳಗೆ ಏಳಿ ಪಾಂಡವರನ್ನು ಕೊಲ್ಲುವೆ. ಏಳಿ ಪಾಂಡವರನ್ನು ಕೊಲ್ಲುವೆ ಕೀರ್ತಿ ಪಡೆಯುತ್ತ ಸುಖದಿ ಬಾಳ್ವೆ. ಕೀರ್ತಿ ಪಡೆಯುತ್ತ ಸುಖದಿ ಬಾಳ್ವೆ. ಮೋದದಿಂದಲೇ ತೆರಳುತ್ತಿರುವೆನು ಎದು ವರನ ಬಳಿಗೆ ಮೋದದಿಂದಲೇ ತೆರಳುತ್ತಿರುವೆನು. ತೆರಳುತ್ತಿರುವೆನು ತೆರಳುತ್ತಿರುವೆನು. ಅಂತೂ ಅರ್ಜುನಗಿಂತಲೂ ಮೊದಲೇ ದ್ವಾರಕಾ ನಗರವನ್ನು ತಲುಪಿದ್ದಾಯಿತು. ಕೃಷ್ಣನನ್ನು ಕಂಡು ಯಾವ ಸಹಾಯವನ್ನು ಪಡೆದು ಅವರನ್ನ ಪರಮ ವೈರಿಗಳ ಪಾಂಡವರು ಭಂಗ ಮಾಡಿಬಿಡರು. ದರ್ಶನವಾಗಿ ತೋರೆಯ
ಪರಮಾತ್ಮ. ಅರಣ್ಯವಾಸವ ಆಜ್ಞಾನುಸಾರದಿ ಅರಣ್ಯವಾಸವ ಆಜ್ಞಾನುಸಾರದಿ ಆನಂದದಿ ನಾವು ಕಳೆದವು ದೇವಾ. ಆನಂದದಿ ನಾವು ಕಳೆದವು ದೇವಾ. ಪಾಮರರಾದ ಪಾಂಡವರಿಗೇನೆ ಪರಮಾತ್ಮ. ಪಾಮರರಾದ ಪಾಂಡವರಿಗೇನೆ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ. ಧರ್ಮದಿ ರಾಜ್ಯವ ದೊರಕಿಸೋ ದೇವಾ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯ. ದರ್ಶನವಾನಿ ತೋರಯ ದೇವಾ. ದರ್ಶನವಾನಿ ತೋರಯ ಕೃಷ್ಣ. ಶ್ರೀಹರಿ ಪರಮಾತ್ಮ. 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದರು. ನಮಗೆ ನ್ಯಾಯವಾಗಿ ದೊರಕಬೇಕಾದ ಅರ್ಧ ರಾಜ್ಯವನ್ನು ಕೊಡದೆ ಆ ದುರ್ಯೋಧನನು ಯುದ್ಧವನ್ನೇ ಘೋಷಿಸಿರುವನು. ಇರಲಿ, ಅಣ್ಣನ ಆಜ್ಞೆಯಂತೆ ನಾನೀಗಲೇ ದೊರಕಿಗೆ ತೆರಳಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಬೇಡುವೆನು. ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ. ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ. ಏನಿದು ಮುರಳಿಯ ಗಾನ. ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣ ರಾಧಾ, ಎಲ್ಲಿಹನೋ ಕೃಷ್ಣ. ಕೃಷ್ಣ ಕೃಷ್ಣ ಆ
ಸ್ವಾಗತ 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 ರುಕ್ಮಿಣಿ ಹೃದಯ ವಿಹಾರಿ ಗೌರಿ ರುಕ್ಮಿಣಿ ಹೃದಯ ವಿಹಾರಿ ಗೌರಿ ಮೋಹನ ಮುರಳಿಯ ಗಾನವಾಹಿನಿ ಮೋಹನ ಮುರಳಿಯ ಗಾನವಾಹಿನಿ ಸ್ವಾಗತ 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 ಪ್ರೇಮ ಪರ ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರುಳಿ ಗಾನವಾಹಿನಿ ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರುಳಿ ಗಾನವಾಹಿನಿ ಮೃದು ಮಧುರಾದರ ಸುಮಧುರ ಬಾಸಿನಿ ಮೃದು ಮಧುರಾದರ ಸುಮಧುರ ಬಾಸಿನಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಬಾಮಿನಿ ರುಕ್ಮಿಣಿ ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ ರುಕ್ಮಿಣಿ ಹೃದಯ ವಿಹಾರಿ ಗೌರಿ ರುಕ್ಮಿಣಿ ಹೃದಯ ವಿಹಾರಿ ಗೌರಿ ಅನುದಿನ ಅನುಜನ ನಿನ್ನಯ ಅನುದಿನ ಅನುಜನ ನಿನ್ನಯ ಸ್ವಾಗತ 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 ಪ್ರೇಮ ಪರಾಗ ಸುಮಸರನ ವೇಗ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಸುಮಸರನ ವೇಗ ಪ್ರಣಯಾನಂದದ ಪಂಚಮ ವೇದ ನವಸಿರಿ ಸುರ ಶಿರ ನವರಾಗ ಲೀಲಾ ನವಸಿರಿ ಸುರ ಶಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ
ದೇವ. ರುಕ್ಮಿಣಿ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ಆಹಾ, ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವಾಯಿತು. ತನಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಿಕೊಳ್ಳಲು ಯುಧಿಷ್ಠರನು ತನ್ನ ಕುಲೋಪೋರಿತರಾದ ಧೌಮ್ಯರನ್ನು ಸಂಧಿಗೆ ಕಳಿಸಿದನು. ಆದರೆ ಆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ಏನು ಸ್ವಾಮಿ? ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿದೆ ಪ್ರೇಯಸಿ. ಹಾಗಾದ್ರೆ ನಿಮ್ಮ ವಿಶ್ರಾಂತಿ ದಿನಗಳಿಂದ ಕಳೆದು ಹೋದವು. ಗೋಪಿಕಾಂಗಿನಿಯರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆಯ ಕುಸುಮ ಶಯನದಲ್ಲಿ ಪವಡಿಸಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲವಾಯಿತು? ರುಕ್ಮಿಣಿ, ಲೋಕ ಸೇವೆಯ ಆರೈಕೆಯನ್ನು ಒತ್ತಾಗಲಿ ನನ್ನ ವಿಶ್ರಾಂತಿಯು ಮುಕ್ತಾಯಗೊಂಡಿತು. ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರೇಯಸಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವನ್ನು ಅರ್ಪಿಸುವುದು ಸಹಜ. ಏಳು, ಎಚ್ಚರ ವಹಿಸು. ಶಿಶುಪಾಲಾಗಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರದ ರಕ್ತ ತೃಷೆಯು ಪುನಃ ಜಾಗರಿತವಾಗಲಿ. ಪ್ರಪಂಚದ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನಿಸಿದವರೋ ಅದರ ತೀಕ್ಷ್ಣ ದಾರಿಗೆ ಅವಧಿಯಾಗಲಿ. ರುಕ್ಮಿಣಿ, ಯುದ್ಧವೇನೋ ಬಂದೊದಗಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತನು. ಯಾವುದೇ ಆಯುಧವನ್ನು ತೊಟ್ಟು ಯಾರ ಪರವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದ್ದೀನಿ. ಹಾಗಾದರೆ ಈ ಶಯನಾಗಾರದ ಹೊಸ್ತಿಲನ್ನು ದಾಟುತ್ತಿರಲು ಒಂದು ಅನುಕೂಲ ಕಾರಣವೇ ದೊರೆತಂತಾಯಿತು. ನಿಮ್ಮ ರಾಜನೀತಿ ಕೌಶಲ್ಯವನ್ನು ಈಗ ತಿಳಿದೆನು ಸ್ವಾಮಿ. ಆದರೆ ಇದು ಪರಿಹಾಸ್ಯವಲ್ಲ ತಾನೇ? ರುಕ್ಮಿಣಿ, ಇದು ಪರಿಹಾಸ್ಯ ಅಲ್ಲ. ಗೋಪಿಕಾಂಗಿನರಿಂದ ಪರಿಪೇಷಿತನಾಗಿ ಸುಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನಲಿಸಿದ ಲಲಿತ ಮಧುರ ಕೃಷ್ಣನ ರೂಪವನ್ನು ಜನರು ನೋಡಿಯೇ ಇರುತ್ತಾರೆ. ಕಂಸ ಶಿಶುಪಾಲಾದಿ ದಾನವರನ್ನು ತನ್ನ ಲೀಲಾ ಮಾತ್ರದಿಂದ ಸೆಳೆಬಡಿದ ಆತನ ಪ್ರಚಂಡ ಹಠಾಸದಿಂದ ಜಗತ್ತಿನ ಹೃದಯವು ಹಿಂದಿಗೂ ಕಂಪಿಸುತ್ತಿರುವುದು. ಈ ಬಾರಿ ಯುದ್ಧ ನಡೆದಾಗ ಇವರಿಬ್ಬರಿಗಿಂತ ವಿಭಿನ್ನವಾದ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತನು. ಆದರೆ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗ ದಾಳದಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ಅಲ್ಲಿಂದಿಲ್ಲಿಗೆ ನಡೆಸುವೆ. ಸಶಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರು ತಿಳಿದಿರುವರು. ಇವರ ಈ ಅಜ್ಞಾನವನ್ನು ಹರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಗಳನ್ನು ಪರಾಜಯಿಸಿ ವಿಜಯದ ವೀರಭದ್ರ ಪೀಠವನ್ನು ಏರಬಲ್ಲವೆಂಬುದನ್ನು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವೆನು. ರುಕ್ಮಿಣಿ, ಈ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲೂ ಸಹ ಈ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡಿದೀಯಂತೆ ಸ್ವಾಮಿ. ಸಮರವು
ಜಗತ್ತಿಯ ದುರಿತವನ್ನು ಪರಿಹರಿಸಲು ಲೋಕಕ್ಕೆ ಜನಿಸಿದೆ ನಾ ಪ್ರಿಯೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ. ದರೆ ಕಾಯ್ದ ಪರವೆ ಜನರ ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮವನ್ನು ಕುಳಿತುವೆ ಜಗತ್ತಿಗೆ ಚಿಂತನೆ ಚಿಂತನೆ. ಹಾಗಾದರೆ ಈ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ಸ್ವಾಮಿ? ರುಕ್ಮಿಣಿ ರುಕ್ಮಿಣಿ, ದುಷ್ಟ ಶಿಕ್ಷೆ ಶಿಷ್ಟ ರಕ್ಷಕ. ಪ್ರೇಯಸಿ, ಸ್ವಾಮಿ, ಬರದ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ಆಹಾ, ಅದು ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಈ ಯೌವನವು ಕಳೆದು ವಾರ್ಧಿಕದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಆಹಾ, ಹಿಂಸಾ ಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದೆನು. ಆದರೆ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮ ಶತ್ರು ಎಂದು ಈಗ ತಿಳಿದಿರುವೆನು. ಅದಕ್ಕಾಗಿ ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಪಡಿಸುವೆ. ಆಹಾ, ಓ ದುರ್ಯೋಧನ, ಹಾ ಹಾ. ಓ ಮಿತ್ರ ಪಾರ್ಥ. ಓಹ್ ಪ್ರೇಯಸಿ, ಸ್ವಾಮಿ, ನೀನಿನ್ನು ಹೊರಡು. ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದೊಳಗಾಗಿ ಭಾರತ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿಯೇ ನಿರ್ಣಯಿಸಲ್ಪಡಬೇಕಾಗಿದೆ. ಹಾಗೆ ಆಗಲಿ ಸ್ವಾಮಿ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಅರಿತು ಬೆರೆತು ನೆನೆವೆನು ದೇವಾ. ಅರಿತೋ ಬೆರೆತೋ ನೆನೆವೆನು ದೇವಾ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಕಪಟ ನಾಟಕ ಸೂತ್ರಧಾರಿ, ಕಪಟ ನಾಟಕ ಸೂತ್ರಧಾರಿ, ನಿಗಮ ಗೋಚರ ಗಾನವಿಹಾರಿ, ನಿಗಮ ಗೋಚರ ಗಾನವಿಹಾರಿ, ಆನಂದ ಪರಮಾನಂದ, ಆನಂದ ಪರಮಾನಂದ
ಶಾಂತಕಾರ ನಿರ್ವಿಕಾರ ಶಾಂತಕಾರ ನಿರ್ವಿಕಾರ ನಿತ್ಯ ನಿರಂಜನ ಸತ್ಯ ಸ್ವರೂಪ ನಿತ್ಯ ನಿರಂಜನ ಸತ್ಯ ಸ್ವರೂಪ ಆನಂದ ಪರಮಾನಂದ ಆನಂದ ಪರಮಾನಂದ ನಿನ್ನ ನೆಲೆಯುತ್ತ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಹರಿತೋ ಬೆರೆತೋ ನೆನೆದನು ದೇವಾ ಹರಿತೋ ಬೆರೆತೋ ನೆನೆದನು ದೇವಾ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಕೃಷ್ಣ ಕೃಷ್ಣ ದೇವಾ ಪರಮಾತ್ಮ ಈ ದಿನ ನನ್ನನ್ನು ಎಡೆಬಿಡದೆ ಕಾಪಾಡು ತಂದೆ. ಏನಿ ಭವನದ ಶೃಂಗಾರ ವೈಭವ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ಅವಿಲು ಸಾರಂಗ ಪಕ್ಷಿಗಳಿಗೆ ನಗುತ್ತಿದೆ ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳಪಡಿಸುತ್ತಿವೆ ಅವಿಲು ಸಾರಂಗ ಪಕ್ಷಿಗಳಿಗೆ ನಗುತ್ತಿದೆ ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳಪಡಿಸುತ್ತಿವೆ ದೇವಲೋಕದಿಲೋಕವೇ ನೆರಗಿ ಕರಗಿಳಿ ಬಂದಿದೆ ದೇವಲೋಕದಿಲೋಕವೇ ನೆರಗಿ ಕರಗಿಳಿ ಬಂದಿದೆ ಎಂದಿತು ಈ ಕೃಷ್ಣನ ದರ್ಪದ ತಿರುಗನ ಎನಿತು ಈ ಕೃಷ್ಣನ ದರ್ಪದ ತಿರುಗನ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ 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 ಚಿತ್ರಕಲ ವೈಭವ ಏನಿ ಭವನದ ಶೃಂಗಾರ ವೈಭವ ಎತ್ತ ನೋಡಿ ರತ್ನಮಣಿ ಮುಗುಟ ವಜ್ರ ವೈಢೂರ್ಯದಿಂದ ಶೋಭಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಅಬ್ಬಾ! ಎಂತಹ ಮುತ್ತು ರತ್ನಗಳಿತ್ತು ಕೆತ್ತಲ್ಪಟ್ಟ ಸಾಲು ಗಂಬಲರ ಸೊಬಗು ದೃಷ್ಟಿ ಬೀರಿದೊಡೆ
ಚಿತ್ತ ಚಂಚಲಗೊಳಿಸುವ ಭಾವ ಭಂಗಿಗಳ ಆ ಮಧುರ ಮಿಲನ. ಈ ಮಂದಿರದಲ್ಲಿ ರಂಬೆ, ಊರ್ವಶಿ, ಮೇರಕೆ, ತಿಲೋತ್ತಮೆಯ ಮನಮೆಚ್ಚಿಸಿ ಸಿದ್ಧ ಮಾಡಿಕೊಟ್ಟಿರುವ ಕುಸುಮ ಕೋಮಲ ಕಲ್ಪದಂತೆ ಶೋಭಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಎನ್ನ ಶರೀರವನ್ನೇ ಒಕ್ಕಿ ಮನಸ್ಸಿನ ಚಿಂತಾಜ್ಞೆಯನ್ನೇ ಅರಿಸಿ ಸಾಮ್ರಾಜ್ಯದ ಸಿರಿಯನ್ನೇ ಮೆರೆಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಓಹ್, ಶಿಲಾವಾಲಕಿಯರು ಆಹಾ, ಎಂತಹ ಅಪ್ಸರೆಯರು! ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಒಡೆಯುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ. ಇವರನ್ನು ನೋಡುತ್ತಿದ್ದರೆ ನಾನೊಂದು ಸಾರಿ ದಿಢೀರಪ್ಪದೆ ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ಸುಯೋಧನ. ಸ್ವಾಗತವಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲತಿಲಕ ಕೌರವೇಶ್ವರ, ಕುರುವಂಶ ಕುಲತಿಲಕ ಕೌರವೇಶ್ವರ, ರಣರಂಗದೀರ ಸಿಂಹಾಸನಾಧೀಶ್ವರ. ಕುರುವಂಶ ಕುಲತಿಲಕ ಕೌರವೇಶ್ವರ, ರಣರಂಗದೀರ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಸಾಮ್ರಾಜ್ಯ ಚಕ್ರೇಶ್ವರ. ಭಲೆ ಭಲೆ ನರ್ತಕಿಯರು, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗದೀರ ಪ್ರಚಂಡ ಕೌರವ, ರಣರಂಗದೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ಸುಯೋಧನ. ಸ್ವಾಗತ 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 ಕುರುನಂದನ. ಸುಯೋಧನ ನನಗೇತರ ಭ್ರಾಂತು, ನನಗೇತರ ಭ್ರಾಂತು. ಎಲ್ಲ ಕೃಷ್ಣ, ಇವೆಲ್ಲವೂ ನಿನ್ನ ಮಾಯೆ.
ಕಬಡ್ಡಿ ಇನ್ನ 100 ಕೋಟಿ ತಂತ್ರಗಳನ್ನು ಕ್ಷಣಾರ್ಧದಲ್ಲೇ ನಾಶ ಮಾಡಬಲ್ಲ ಗಾಂಧಾರಿ ದೇವಿಯ ಗರ್ಭ ಸಂಜಾತ ಶತ್ರುಧಂಸದ ರೀಣ ಅಸ್ತಿನಾವತಿಯ ಮಣಿ ಮುಕುಟ ಈ ಚಕ್ರೇಶ್ವರನ ಭವನಕ್ಕಿಂತಲೂ ಈ ಮಾಧವನ ಶಯನಗ್ರಹವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ? ಇಲ್ಲ ಇಲ್ಲ, ಸಾತ್ವಿಕಿ ಕೃಷ್ಣನಲ್ಲಿ. ಗುರುರಾಜ, ಶ್ರೀಕೃಷ್ಣ ಪರಮಾತ್ಮನು ಗಾಢವಾಗಿ ನಿದ್ರಿಸುತ್ತಿರುವನು. ಸ್ವಲ್ಪ ಸಮಯದ ನಂತರ ಎಚ್ಚರಗೊಳ್ಳುವನು. ಅಲ್ಲಿಯ ತನಕ ಈ ಪೀಠದಲ್ಲಿ ಕುಳಿತುಕೋ. ಏನು, ಕೃಷ್ಣನು ನಿದ್ರಿಸುತ್ತಿರುವನೇ? ಒಂದು ಮಾತಿದೆ ಸಾತ್ವಿಕಿ, ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಿದೆ. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ಉತ್ತರ ಕೊಡಲು ನಾವು ಸ್ವತಂತ್ರರಲ್ಲ. ಶ್ರೀಕೃಷ್ಣ ಪರಮಾತ್ಮನು ಎಲ್ಲಿರುವನೋ ನಾವು ಸಹ ಅಲ್ಲೇ ಇರುವವು. ಸರಿಯಾದ ಮಾತು ಸಾತ್ವಿಕಿ. ಈ ಸಾರಿ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದೇ ಆದರೆ ಇಡೀ ಯಾವ ಸೈನ್ಯವೇ ನಮ್ಮ ಕೈ ಸೇರಿದಂತೆ ಸರಿ. ಸಂದೇಹವೇಕೆ ಗುರುರಾಜ? ಶ್ರೀಕೃಷ್ಣ ಪರಮಾತ್ಮನು ಸ್ವಲ್ಪ ಸಮಯದ ನಂತರ ಎಚ್ಚರಗೊಳ್ಳುವನು. ಅಲ್ಲಿಯ ತನಕ ಈ ಪೀಠದಲ್ಲಿ ಕುಳಿತುಕೋ. ಇರಲಿ, ಕೃಷ್ಣನನ್ನು ಒಂದು ಸಾರಿ ಎಚ್ಚರಿಸಿ ನೋಡುವೆನು. ಕೃಷ್ಣ, ಮುಕುಂದ, ಮುರಹರಿ, ಇವನೆಂತಹ ಸುಖ ಪುರುಷನೆಯ ಅಣ್ಣ ಬಲಭದ್ರ ದೇವರಿಗೆ ರಾಜ್ಯಭಾರವನ್ನೆಲ್ಲ ವಹಿಸಿ ತಾನು ಮಾತ್ರ ಆಗದಲ್ಲಿ ನಿಲ್ಲಿಸುತ್ತಿರುವನಲ್ಲ. ಇರಲಿ ಇರಲಿ, ಓಹೋ ಮರೆತಿದ್ದೆನು. ವಿರಾಟ ನಗರದಲ್ಲಿ ಉತ್ತರೆ ಅಭಿಮನ್ಯುವಿನ ವಿವಾಹದಲ್ಲಿ ಅನೇಕ ರಾತ್ರಿಗಳು ಜಾಗರಣೆಯನ್ನು ಮಾಡಿದಂತೆ ತೋರುತ್ತಿರುವುದು. ಆದ್ದರಿಂದ ಕೃಷ್ಣನು ನಿದ್ರಾ ಪರವಶನಾಗಿರಲಿ. ಇರಲಿ, ಇವನು ಎಚ್ಚರನಾಗುವ ತನಕ ಕಾಯ್ದು ಕುಳಿತು ನನ್ನ ಕಾರ್ಯವನ್ನೇ ಸಾರಿಸಿಕೊಂಡು ಹೋಗುವೆನು. ರಾಜಾದಿ ರಾಜನು ಪುರುಷ ಶ್ರೇಷ್ಠನು ಆದ ನಾನು ಈತನ ಕಾಯುವ ಗೊಲ್ಲನ ಪಾದಪದದಲ್ಲಿ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ
ಕೇಶವನಿಂದಯ ನಾಮಾಮೃತವನು ಕೇಶವನಿಂದಯ ನಾಮಾಮೃತವನು ಕುಣಿಯಿದೆ ಕುಣಿಯಿದೆ ಈ ನನ್ನ ಜೀವ ಎಂದಿಗೂ ಬರುತ್ತಣ ತೋರುವೆ ತಂದೆ ಎಂದಿಗೂ ಬರುತ್ತಣ ತೋರುವೆ ತಂದೆ ನಿನ್ನ ನೋಡಲೆಂದೇ ನಾ ಓಡಿ ಬಂದೆ ನೋಡಲೆಂದೇ ನಾ ಓಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನ ನಾಮೊರೆ ಕೇಳಿಸದೆ ಪರಮಾತ್ಮ ದೀನರಸಲಗುವ ದಾನವವೈರಿ ದಾನವ ಮಾಡ್ವೆನೋ ಕೃಪೆ ತೋರೋ ಅರಿಯ ಧ್ಯಾನವ ಮಾಡ್ವೆನೋ ಕೃಪೆ ತೋರೋ ಅರಿಯ ಎಂದಿಗೂ ಬರುತ್ತನ ತೋರುವೆ ತಂದೆ ಎಂದಿಗೂ ಬರುತ್ತನ ತೋರುವೆ ತಂದೆ ನಿನ್ನ ನೋಡಲೆಂದೇ ನಾ ಓಡಿ ಬಂದೆ ನಿನ್ನ ನೋಡಲೆಂದೇ ನಾ ಓಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನ ನಾಮೊರೆ ಕೇಳಿಸದೆ ಈ ದೀನ ನಾಮೊರೆ ಕೇಳಿಸದೆ ಸಾರ್ಥಿಗೆ ಎಲ್ಲಿ ನನ್ನ ಪ್ರಾಣಸಕನು ಇನ್ನೆಲ್ಲಿ ನಿನ್ನ ಪ್ರಾಣಸಕ? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ ಏನಾಯಿತು? ಇದನ್ನೇಳುವ ಮನಸ್ಸು ನನಗಿಲ್ಲ. ನೀನೇ ನೋಡು, ನಿನಗೆ ಎಲ್ಲವೂ ತಿಳಿಯುವುದು. ಹಂಡನಾದ ದುರ್ಯೋಧನ ನನಗಿಂತ ಮೊದಲೆದ್ದು ಹೊರಕೆಯಲ್ಲಿ ನಿನ್ನ ಆಲಸ್ಯದ ಪೌರತ್ಯ ಫಲವಾಗಿ ದುರ್ಯೋಧನ ಇನ್ನು ಶ್ರೀಕೃಷ್ಣ ಪರಮಾತ್ಮನ ಆಶ್ರಯನ್ನ ಪಡೆಯುತ್ತಿರುವುದು ಇದಂತ ವಿಡಂಬನೆ ಪಾರ್ಥ. ಇದು ವಿಡಂಬನೆಯಲ್ಲ ಸಾರ್ಥಕ. ಪಾಂಡವರ ದುರ್ದೈವ ನಾವುಗಳು ಮುರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾ ದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಅದು ನಮಗೆ ಆನಂದ ವಿಚಾರ. ಯುಧಿಷ್ಠಿರನು ತನ್ನ 4 ಸಹೋದರರು ಪಾಂಚಾಲಿ ಸಹಿತ ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳುವುದನ್ನು. ಪರಮಾತ್ಮ, ಮುಂದೆಲ್ಲವೂ ನಿನ್ನ ಚಿತ್ತ ಇದ್ದಂತೆ ನಡೆಯಲಿ. ನಾನು ಹೋಗಿ ಬಿಡುವೆ. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದೋರಿಕೆಗೆ ಹೊರಟೆ ಎಂಬ ವಿಚಾರವನ್ನು ತಿಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನು ಮೊದಲು ಇಲ್ಲಿಗೆ ಬಂದೆನು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು
ಅವರವರ ಭಾವಾನುರೂಪವಾದ ಫಲವು ಅವರಿಗೆ ದೊರೆಯುವುದು. ಹಾಗೆಂದು ಸುಮ್ಮನೆ ಕುಳಿತುಕೊಂಡರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ ನಾಳೆ ಕಾರು ಕಡೆ ತಿರುಗಿದರಲ್ಲದೆ ಹಲವು ಮಂದಿ ರಾಜ ಸಹಾಯವ ದೊರಕುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪದ ತಳದಲ್ಲಿ ಕುಳಿತು 4-6 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದೆನು. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ. ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವಿಲ್ಲ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ, ನೀನು ಮರೆಯಬೇಡ. ಹೇ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು. ಅಂಧಕಾರದಿಂದ ಬೆಳಕಿನೊಳಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಹೇಳು ಹೇಳು ಚಕ್ರಪಾಣಿ, ಹೇಳು. 3 ಲೋಕಮಂಗಳವು ನಿನ್ನನ್ನು ಸೇರಿದೆ. ಭಕ್ತಜನ ಪರಿಪಾಲಕಂ ಜಾಗರೀತಂ ನಮೋ ಕೇಶವಾ. ಅಂಧಕಾರ ಅರಿಸಿ ನಿನ್ನ ಸುಂದರವಾದ ನವತೋರ ಹರಿ. ಅಂಧಕಾರ ಅರಿಸಿ ನಿನ್ನ ಸುಂದರವಾದ ನವತೋರ ಹರಿ. ಅಂಧಕಾರ ಅರಿಸಿ.
ಯಾರು? ಧನಂಜಯ, ಹೌದು ಪರಮಾತ್ಮ. ಸೌಖ್ಯವೇ? ನಿನ್ನ ಕೃಪೆಯಿಂದ ಎಲ್ಲರೂ ಕ್ಷೇಮ. ಬಂದು ಎಷ್ಟೊತ್ತಾಯಿತು? ನೀನೇಕೆ ಈ ಚರಣದಡಿ ಕುಳಿತಿರುವೆ? ಆ ಪಾರ್ಶ್ವದಲ್ಲಿ ಪೀಠಗಳು ಇರಲಿಲ್ಲವೇ? ನಿನ್ನ ಚರಣ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ವಾಸುದೇವ, ಯಾರು? ಗುರುಚಕ್ರೇಶ್ವರ. ಬಾಬಾ ಕೌರವೇಶ್ವರ, ಸೌಖ್ಯವೇ? ನೀ ಯಾವಾಗ ಬಂದೆ? ಬಂದ ಸಮಾಚಾರವದು ಏನು? ನೀನಾದರೂ ನನ್ನನ್ನು ಎಚ್ಚರಗೊಳಿಸಬಹುದಿತ್ತಲ್ಲ. ಭರತ ಕುಲ ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಗಿತ್ತಲ್ಲ ಬಾವಾ. ರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ನಿನ್ನಂತ ನಿದ್ರ ವೇಷಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ ಕೃಷ್ಣ? ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರನಾಗದ ನೀನು ನಿನ್ನ ಪ್ರೇಮಿತ್ರನಾದ ಪಾರ್ಥನನ್ನು ಕಂಡ ಕ್ಷಣವೇ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿದೆಯಲ್ಲ. ಏಹೇ, ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಬಾವ, ನೀನು ಬಂದಿರುವುದನ್ನು ನಾನು ನೋಡಿಯೇ ಇಲ್ಲ. ಅದಿರಲಿ, ನೀವಿಬ್ಬರು ಏಕಕಾಲದಲ್ಲಿ ಏತಕ್ಕಾಗಿ ಇಲ್ಲಿಗೆ ಬಂದಿರುವಿರಿ? ಕೃಷ್ಣ, ಕುರುಪಾಂಡವರ ಭೀಕರ ಸಂಗ್ರಾಮವು ಸಿದ್ಧವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಕೇಳಲು ಇಲ್ಲಿಗೆ ಬಂದಿರುವನು. ಏನು? ಯುದ್ಧವೇ? ಬಾವಾ, ಬಲ್ಲೆಯ ಈಗ ಲೋಕ ರಾಜರ ಮರ್ಮ. ಬಲ್ಲೆಯ ಈಗ ಲೋಕ ರಾಜರ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಲ್ಲದ ಮಾನವ ಆಸೆಯೇಕೋ ನಿರಾಸೆ. ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಸಂತಾಪ ದೊರಿತ ಬೇಡವಾಗಿ ಅಡ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭಯಾರಿಗೋ ಲಾಭಯಾರಿಗೋ ಲಾಭಯಾರಿಗೋ. ಸದೆಯರಲ್ಲಿ ದ್ರೋಹ ಉಣಿಸಿ ಭರತ ಭೂಮಿ ಆಳ ಬಯಸಿ ಸದೆಯರಲ್ಲಿ ದ್ರೋಹ ಉಣಿಸಿ ಭರತ ಭೂಮಿ ಆಳ ಬಯಸಿ ಬಂದು ಬಳಗ ಕಷ್ಟದಿಂದ ಬಂದು ಬಳಗ ರಕ್ತದಿಂದ ಮರಣವೋ ಮಾಡಬೇಡ. ಮರಣವೋ ಮಾಡಬೇಡ.
ಸಾಹಸ ಅನುಚಿತ ಭರತ ಕಂದ ಪ್ರಳಯದಿಂದ ಲವಯ ಲವಯಾರಿಗೋ ಲವಯಾರಿಗೋ. ಭಾವ, ಕೇವಲ ನೆಲೆದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ಬಡಿದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು. ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗುಂಟು. ಈ ನಿನ್ನ ಉಪದೇಶವನ್ನು ಬಿಟ್ಟು ನಮ್ಮಿಬ್ಬರ ಬಯಕೆಯನ್ನು ಈಡೇರಿಸು. ಅರ್ಜುನ, ಕೇಳಿದೆಯಾ ನಿಮ್ಮಣ್ಣನಾಡುತ್ತಿರುವ ಮಾತುಗಳನ್ನ? ನೀನು ಸಹ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಬಂದಂತೆ ತೋರುತ್ತಿದ್ದೆ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ, ನಿನ್ನ ಕೃಪಾ ದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದುದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು. ಕೃಷ್ಣ, ನೀನು ನಮ್ಮಿಬ್ಬರಿಗೂ ಸರಿ ಸಮಾನವಾದ ಬಂಧು. ಯಾರು ಮೊದಲು ನಿನ್ನ ಬಳಿಗೆ ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದು ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನೇ ಪಾಲಿಸುತ್ತಾವುದು. ಕೃಷ್ಣ ಭಾವ, ನೀನು ಮೊದಲೇ ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಕಂಡ ಮಾತ್ರಕ್ಕೆ ಭಾವ, ಆತನು ನಿನಗಿಂತ ಚಿಕ್ಕವನು ಇರಬಹುದು. ಆತನಿಗೆ ಮೊದಲು ಏನು ಬೇಕು ಕೇಳುವ ಅಧಿಕಾರ ಆತನಿಗಿದೆ. ಕೃಷ್ಣ, ಇರಲಿ, ನೀವಿಬ್ಬರಿಗೂ ಸಹಾಯವನ್ನು ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರಭಟ್ಟರಿಂದ ಕೂಡಿದ ಅಗ್ರಜ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯ ದಳ ಒಂದು ಕಡೆ, ನಿರಾಯುಧನು ನಿರಸ್ತನು ಯುದ್ಧ ವಿಮುಖನೂ ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗ್ಯಾವುದು ಬೇಕು ಪಾರ್ಥ? ಹೆದುಕುಲ ಚೂಡಾಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸುವೆನು. ನೀರಾಯುಧನು ನಿರಸ್ತ್ರನೂ ಆದ ಈತನಿಂದೇನು ಪ್ರಯೋಜನ? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಅಣ್ಣ ಬಲಭದ್ರದೇವ ಅಕ್ಷೋಹಿಣಿ ಸೈನ್ಯವು ನಮ್ಮ ಪಕ್ಷವನ್ನು ವಹಿಸಲಿ. ಬಲೆ ಬಾವಾ, ಬಲೆ. ನಿನ್ನ ಸಾಹಸಕ್ಕೆ ತಕ್ಕದನ್ನೇ ಪಡೆದುಕೊಂಡೆ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಡೆ ಬಾವಾ, ನಡೆ. ಬರೇ ಕಪಟ ನಾಟಿನ ಸೂತ್ರಧಾರಿ, ಸನ್ನೆಯಿಂದಲೇ ಭಕ್ತರನ್ನು ಎಚ್ಚರಿಸುವ ನಿನ್ನ ಮಾಯಾಜಾಲವನ್ನು ನಾನು ಅರಿಯದವೆಂದು ಭಾವಿಸಿದೆಯಾ? ಬಳಿರೇ ಏನಿದು ಸನ್ನಯ ಕಪಟ ಮೋಸ. ಕೃಷ್ಣ, ಬಳಿರೇ ಏನಿದು ಸನ್ನಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಾಯ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸಿ ಮೃತ್ಯು ತಾಂಡವ ಪ್ರಳಯ ಮೃತ್ಯು ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸೈಸಲಾರ ರಣದ್ವಾಳ್ ಆಯುಧವಂದಲಿಸದಿರೆ ಪಾಂಡವರದೆಂತು ಪಾಲಿಪೆಯೋ. ನೋಡುಗನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಕಬಡ್ಡಿ ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ.
ಅದರಲ್ಲಿಯೂ ಈ ಪಾರ್ಥನು ನಿನ್ನ ಪ್ರಾಣಸಖ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ ಕೃಷ್ಣ? ಆದರೂ ಬಾಧಕವಿಲ್ಲ. ಯುದ್ಧದ ರಂಗಣದಲ್ಲಿ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಯಾರ ಪಕ್ಷವಾಗಿ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ. ವಚನ ಪ್ರಶ್ನರಾದೆಯೇ ಎಚ್ಚರಿಕೆ. ನಡೆ ಬಾಬಾ ನಡೆ, ಮುಂದೆ ನಿನಗೆ ತಿಳಿಯುವುದು. ನಡೆ ಬಾಬಾ. ಕೃಷ್ಣ, ಮತ್ತೆ ಸಮರ ಭೂಮಿಯಲ್ಲಿ ಸಂಧಿಸುವೆನು. ಆಗ ತೋರುವೆ ಈ ನಿನ್ನ ಪಾಂಡವರ ಯಾವ ಅಕ್ಷಯಿಷೆಯಿಂದ ಬಲಾಬಲವನ್ನು. ಬರುತ್ತೇನೆ ಬರುತ್ತೇನೆ. ಆರ್ಯವರ್ತದ ಯೋಗಿಶೇಷನೂ ಆದ ಶ್ರೀಮಾನ್ ಭಗವಾನ್ ವಾಸುದೇವನು ನಮ್ಮ ಪಕ್ಷವನ್ನು ವಹಿಸಿದಂತಾಯಿತು. ಇನ್ನು ನನ್ನ ದಾರಿಕೆ ಯಾತ್ರೆಯು ಸಫಲವಾಯಿತು. ಅರ್ಜುನ, ಅರ್ಜುನ, ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡಿದೆ? ನಿನ್ನ ಸ್ವಹಸ್ತದಿಂದಲೇ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ಹರಿತವಾದ ಖಡ್ಗಗಳನ್ನು ಬಿಸಿಟು ಬರೆಯನ್ನಾಶ್ರಿಸುವ ಮಂದಮತಿಗಳಂತೆ ಮುಂದೆ ರಣದುಂದರಾಗಿ ಮೆರೆಯುವ ಅಗ್ರಜ ಬಲರಾಮ ಸಹಿತ ಅಕ್ಷೌಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನಿರಸ್ತನು ನಿರಾಯುಧನೂ ಆದ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾಗಿದ್ದು ನೀನು. ನಿನ್ನನ್ನು ವಂದಿದರೆ ಕೃಷ್ಣ, ವಂದಿದೆನು. ಧನ್ಯನಾದನು ತಂದೆ, ಧನ್ಯನಾದೆನು. ಧನ್ಯನಾದೆನ ಹರಿಗೆ, ಧನ್ಯನಾದೆನ. ಧನ್ಯನಾದೆನ ಹರಿಗೆ, ಧನ್ಯನಾದೆನ. ಮಾನ್ಯನಾದೆನೆಂದು ನಿಮ್ಮ ತಮ ಕರುಣೆಯ ಬಲದೆ. ಪರಮಾತ್ಮ, ಮಾನ್ಯನಾದೆನೆಂದು ನಿಮ್ಮ ತಮ ಕರುಣೆಯ ಬಲದೆ. ಧನ್ಯನಾದೆನ ಹರಿಯೇ, ಧನ್ಯನಾದೆನ. ಪರಮಾತ್ಮ, ಪರಿಪರಿಯ ಪರಿಭವದಿಂದ ದರೆಯೊಳು ನಂದೇವಯ್ಯ ನಾವು. ಪರಿಪರಿಯ ಪರಿಭವದಿಂದ ದರೆಯೊಳು ನಂದೇವಯ್ಯ ನಾವು. ಮಾಧವನೇ ನನಗೊಲಿದು ಪಾದದಿಂದ ಪಾರಮವೈಸುವೆಯ. ಮಾಧವನೇ ನನಗೊಲಿದು ಭಾರತೀಯ ಪಾರಮವೈಸುವೆಯ. ಧನ್ಯನಾದೆನ ಹರಿಯೇ, ಧನ್ಯನಾದೆನ, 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 ಧನ್ಯನಾದೆನ. ಅರ್ಜುನ, ಪರಮಾತ್ಮ, ಈ ಯುದ್ಧದಲ್ಲಿ ನೀನು ನನ್ನ ಸಾರಥಿಯಾದ. ನಿರ್ಗತಿಕರೇ ಗತಿಯು, ಪ್ರತಾಪಶ್ಚರಿಗೆ ಮಾರ್ಗದರ್ಶಕನಾದ ನೀನು ನನ್ನ ಮಾರ್ಗವನ್ನು ಮೀರಿಸು. ನಿನ್ನ ವರದ ಹಸ್ತಗಳು ನನ್ನ ರಥಸ್ವಗಳ ರಜ್ಜುಗಳನ್ನಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು. ಅಷ್ಟೇ ಏಕೆ, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು.
ಈ ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದು. ಏತಿಕ ಪಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಅರ್ಜುನ, ಯಾವಾಗಲೂ ನನ್ನನ್ನು ದೇವರು ದೇವರು ಎಂದು ಕಟ್ಟಿಕೊಂಡು ಒದ್ದಾಡುತ್ತೀಯಲ್ಲ, ಆ ದೈವತ್ವದ ಮಹಿಮೆ ನನ್ನಲ್ಲೇನಿದೆ ಪಾರ್ಥ? ಪರಮಾತ್ಮ, ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ? ಮಾಧವನಿನ್ನಯ ಜಯದೇ ಹರೇ, ಮಾಧವನಿನ್ನಯ ಜಯದೇ. ಕಾತರವೇ ಕತೆ ವಿಜಯ ವಿಜಯ, ಕಾತರವೇ ಕತೆ ವಿಜಯ. ಕರದೊಳು ಗಾಂಡೀವ ಬಿಡಿದೆಯೋ ದೃಢದಿ, ಕರದೊಳು ಗಾಂಡೀವ ಬಿಡಿದೆಯೋ ದೃಢದಿ. ಎದೆಗೆಡದಿರು ಜೋಕೆ ಕಡುದೀರ ನೀನೆನೆಸಿ, ಎದೆಗೆಡದಿರು ಜೋಕೆ ಕಡುದೀರ ನೀನೆನೆಸಿ. ಕಾತರವೇ ಕತೆ ವಿಜಯ ವಿಜಯ, ಕಾತರವೇ ಕತೆ ವಿಜಯ. ವಿಜಯಗೆ ಕಾರಣ ಗೀತವ ಸತತವು ನಾ ಬಳಸಿ, ಪಾತ ನಿನ್ನೆಯ ಗೀತವ ಸತತವು ನಾ ಬಳಸಿ. ಅನವರತವು ನಿನ್ನ ಗಿಡದಲ ಕೊರವೆ, ಅನವರತವು ನಿನ್ನ ಬಿಡದಲೆ ಕೊರವೆ. ಮನದನು ಮಾನವ ಪಾತ, ಪಾತ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು
ಮನದನ್ನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಬಯವೇತಕ್ಕಿನ್ನು ಸಾಧಿಸು ಕಾರ್ಯವ ಬಯವೇತಕ್ಕಿನ್ನು ಸಾಧಿಸು ಕಾರ್ಯವ ಬಯವೇತಕ್ಕಿನ್ನು ಸಾಧಿಸು ಕಾರ್ಯವ ಬಯವೇತಕ್ಕಿನ್ನು ಕಾತರವೇತಕ್ಕೆ ವಿಜಯ ಕಾತರವೇತಕ್ಕೆ ವಿಜಯ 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 ಅರ್ಜುನ, ಈ ನಿನ್ನ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯಂತೆ ನಡೆಯುವುದು ನನ್ನ ಕರ್ತವ್ಯ. ನೀನಿನ್ನು ನಡೆ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಧರ್ಮರಾಜಾಜಿಗೆ ತಿಳಿಸಿವೆಯಂತೆ. ಆಗಲಿ ಮಾಧವ. ಸ್ವಾಮಿ ಬಾಬೇಗ ಮನಮೋಹನ ಬಾಬೇಗ ಮನಮೋಹನ ಕಾಮಿನಿ ಕೈ ಹಿಡಿದು ಮೋಹದನಗೆ ಮೀರಿ ಕಾಮಿನಿ ಕೈ ಹಿಡಿದು ಮೋಹದನಗೆ ಮೀರಿ ಆಡಿದ ಮಾತು ಏನಾಯಿತು ಆಡಿದ ಮಾತು ಏನಾಯಿತು ಮೈ ಮರೆತು ಶೃಂಗಾರ ಕಥೆಯಾಯಿತು ಸ್ವಾಮಿ ಮೈ ಮರೆತು ಶೃಂಗಾರ ಕಥೆಯಾಯಿತು ರಮಣಿಯೊಡನೆ ಒಲಿದ ವೇಳೆ ಮರೆಯದ ಸುಮದ ಮೇಲೆ ಅನಿಲ ಧಾರೆ ಕುಳಿತ ಬಾಬೇಗ ಸ್ವಾಮಿ ಬಾಬೇಗ ಸ್ವಾಮಿ ಬಾಬೇಗ ಮನಮೋಹನ ಸ್ವಾಮಿ ಬಾಬೇಗ ಮನಮೋಹನ ಬಾಬೇಗ ಮನಮೋಹನ ಸ್ವಾಮಿ, ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು. ಗಮದ ಮಗರಿ ಸ ಮಗರಿ ಸಮ ಗಮದ ಮಗರಿ ಸನಿ ಮಗರಿ ಸಮ ಮಗ ಮದ ಗರಿ ಮಗಮ ದಮದ ನಿಧನಿ ಪರಿಸ ಮಗ ಮದ ಮದ ನಿಧನಿ ಸರಿಸ ಗರಿ ಸನಿ ಗಮದ ಗರಿ ಸನಿ ಗಮದ ಗರಿ ಸನಿ ಗಮದ ಕಾಂತೆಯ ಕೇಳೋ ಮನವಿದ ನುಡಿಯ ಕಾಂತೆಯ ಕೇಳೋ ಮನವಿದ ನುಡಿಯ ಸಂತಸಗೊಳ್ಳದೆ ಮುದದೊಳು ಈಗ
ಸಂತಸಗೊಳ್ಳುತ್ತೆ ಮುದದಳು ಈಗ ಸಂತಸಗೊಳ್ಳುತ್ತೆ ಮುದದಳು ಈಗ ಮದ ಮಗರಿ ಸರಿ ಸಮ ಗರಿ ಸಮ ಗಮದ ಮಗರಿ ಸರಿ ಸಮ ಗರಿ ಸಮ ಗಮದ ಮಗರಿ ಮಗಮ ದಮದ ನಿಧನಿ ಸರಿ ಸ ಮಗ ಮದ ಮದ ನಿಧನಿ ಸರಿ ಸ ಗರಿ ಸನಿ ಗಮದ ಗರಿ ಸನಿ ಗಮದ ಗರಿ ಸನಿ ಗಮದ ಇಂತಿಯ ಸಮರಕ್ಕೆ ಶಾಂತಿಯು ದೊರಕಿದೆ ಇಂತಿಯ ಸಮರಕ್ಕೆ ಶಾಂತಿಯು ದೊರಕಿದೆ ಲೋಕ ಸೇವೆಗೆ ನಾನು ಕರ್ತನಾಗಿರುವೆ ಲೋಕ ಸೇವೆಗೆ ನಾನು ಕರ್ತನಾಗಿರುವೆ ಲೋಕ ಸೇವೆಗೆ ನಾನು ಕರ್ತನಾಗಿರುವೆ ಲೋಕ ಸೇವೆಗೆ ನಾನು ಕರ್ತನಾಗಿರುವೆ ಸನಿ ಸಮ ಗರಿ ಸಮ ಗಮದ ಮಗರಿ ಸನಿ ಸಮ ಗರಿ ಸಮ ಗಾರಿ ಸ ಮಗಮ ದಮದ ನಿಧನಿ ಸರಿ ಸ ಮಗ ಮದ ಮದ ನಿಧನಿ ಸರಿ ಸ ಗರಿ ಸ ನಿ ಗಮದ ಗರಿ ಸ ನಿ ಗಮದ ಗರಿ ಸ ನಿ ಗಮದ ಕಾಂತೆಯ ಕೇಳು ಸ್ವಾಮಿ, ರುಕ್ಮಿಣಿ, ಉಪಾಯವಿಲ್ಲ. ಯುದ್ಧವಿಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿಯೇ ಇಲ್ಲಿಯವರೆಗೂ ಎಲ್ಲಿಯೂ ನಡೆಯದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯ ದಳ, ಆಹಾ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯ ದಳ. ಯುದ್ಧ ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿವರು? ಯುದ್ಧ ಯುದ್ಧ ಯುದ್ಧ, ಜಗತ್ತಿನ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರಭು, ಈ ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸಿ ಅಧರ್ಮ ಆಕ್ರಮಣದಿಂದ ಧರ್ಮವು ರೂಪುಗೆಡದ ಹಾಗೆ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ ಪರಮಾತ್ಮ. ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ. ಪುರಾತನ ಅಳಿವೆ ನೂತನ ಆವಿಷ್ಕಾರ. ಯುದ್ಧವೆಂದು ಅನಿವಾರ್ಯ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪಾರಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಸವನ್ನು ತೊಳೆಯುವೆನು. ಕುರುಕ್ಷೇತ್ರ ಯುದ್ಧದ ಒಂದೊಂದು ಧೂಳಿನ ಕಣವನ್ನು ರಕ್ತ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಜಜಿತವಾಗಿ ಪುಣ್ಯ ಬೀಜವನ್ನು ನೆಡುವೆನು. ಅದು ಮುಂದೆ ಅಂಕುರಿಸಿ ಮರವಾಗಿ ದರ್ಶನ, ರಾಜನೀತಿ, ಧರ್ಮ ಇನ್ನು ಮುಂತಾದ ಅನೇಕ ಫಲಗಳನ್ನು ಜಗತ್ತಿಗೆ ಕೊಡುವುದು ಪ್ರೇಯಸಿ. ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿ. ಈ ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲದು. ಅದನ್ನು ನುಡಿದು ರಕ್ತಪಾತದ ಅವಶ್ಯಕತೆ ಏಕೆ? ರುಕ್ಮಿಣಿ, ಕಾಲಸರ್ಪವು ಕಚ್ಚಿದವರನ್ನು ಮೃತ್ಯು ಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಹಾವಾಯವವನ್ನು ಛೇದಿಸದ ಹೊರತು ಮತ್ಯಾವ ಉಪಾಯವಿಲ್ಲ. ಹಾಯವರ್ತಕಕ್ಕೀಗ ಅಂತಹ ವ್ಯವಸ್ಥೆಯು ಉಂಟಾಗಿದೆ. ಅಭಿಮಾನ ಸೂರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಯಲ್ಲೂ
ರಕ್ತಾದಿ ರಕ್ತವು ಹೆಚ್ಚಿ ಅಧರ್ಮದ ರೋಗವು ಕಾಣಿಸಿಕೊಂಡಿದೆ. ಅದನ್ನು ರಕ್ತ ಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗೋದಿಲ್ಲ ಪ್ರೇಯಸಿ. ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದೇ ಆದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಸ್ವಾಮಿ, ಈ ಯುದ್ಧವನ್ನು ನಿಲ್ಲಿಸಲು ಮತ್ತೊಂದು ಸಾರಿ ಪ್ರಯತ್ನಿಸಿ. ಈ ಘೋರ ಹತ್ಯಾಕಾಂಡವು ಕೊನೆಗೊಳ್ಳಲಿ. ಪ್ರೇಯಸಿ, ನಿನ್ನ ಮಾತಿನಂತೆ ಮತ್ತೊಂದು ಬಾರಿ ಸಂಧಿಗೆ ಪ್ರಯತ್ನಿಸುವೆನು. ಆದರೂ ಕೊನೆಯ ಪ್ರಯತ್ನವೂ ಸಹ ವಿಫಲವಾಗುವುದು. ಸ್ವಾಮಿ, ಸಂಭ್ರಮಗೊಳಿಸಿದ ಅಧಿದೇವತೆ ನವಗುಣದತಿಶಯ ಭಾರ್ಗವಿ ದೇವಿಯು ನಿನ್ನ ರೂಪ ನಿರ್ಮಿಸಿದಾಗ ನವಗುಣದತಿಶಯ ಭಾರ್ಗವಿ ಶಿವಸತಿ ಭವಾನಿಯೋ ಈ ಬ್ರಹ್ಮನ ಶಿವ ದೇವಿಯೋ ಶಿವಸತಿ ಭವಾನಿಯ ಈ ಬ್ರಹ್ಮನ ಶಿವ ದೇವಿಯೋ ನಿನ್ನ ರೂಪ ರಚಿಸಿದಂತಹ ಪುಸ್ತಕ ನಿತ್ತ ಬಳುವಳಿ ಚಲುವೆ ನಿನ್ನ ರೂಪ ರಚಿಸಿದಂತಹ ಪುಸ್ತಕ ನಿತ್ಯ ಬಳುವಳಿ ಚಲುವೆ ಸುರಭಿಸುವುದಯದಿ ಸಿರಿದೇವಿಯ ಒಲಿಸಿದನ ಸುರಭಿಸುವುದಯದಿ ಸಿರಿದೇವಿಯ ಒಲಿಸಿದನ ಬಂದೆನ್ನ ಬಂದಿಯಳ್ ಆನಂದ ಪಡಿಸು ಬಂದೆನ್ನ ಬಂದಿಯಳ್ ಆನಂದ ಪಡಿಸು ಹಂಬುದಿನಿದೆಯೆಂದು ದಯಿಸಿ ಎನ್ನ ಸಂಭ್ರಮಗಳಿಸುವ ಹರಿದೇವತೆ ಜಾದುಗೈದೆನ್ನ ಹೃದಯ ರಂಗವ ಜಾದುಗೈದೆನ್ನ ಹೃದಯ ರಂಗವ ಮೋದತಿ ಸೆಳೆವ ಸದಮಲ ಮೋದತಿ ಸೆಳೆವ ಸದಮಲ ಅಂಬು